ಅಮಾವಾಸ್ಯೆಯ ನಂತರ ಈ ನಾಲ್ಕು ರಾಶಿಗಳಿಗೆ ಒಲಿಯಲಿದೆ ರಾಜಯೋಗ. ಹಾಗಾದ್ರೆ ಅಷ್ಟಕ್ಕೂ ಆ ನಾಲ್ಕು ರಾಶಿಗಳು ಯಾವುದು ಬನ್ನಿ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಋಷಭ ರಾಶಿ. ಋಷಭ ರಾಶಿಗೆ ಮಹಾಲಯ ಅಮಾವಾಸ್ಯೆಯಿಂದ ತುಂಬಾ ಚೆನ್ನಾಗಿದೆ. ರಾಶಿ ಅಧಿಪತಿ ಶುಕ್ರ ಐದನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ನೀಚವಾಗಿದ್ದಾನೆ ಎಂದು ಯೋಚನೆ ಮಾಡಬೇಡಿ. ರಾಶಿಗೆ ಎರಡು ಮತ್ತು ಐದನೇ ಅಧಿಪತಿ ಬುಧಗ್ರಹ. ಉಚ್ಚವಾಗಿ ತರ್ಕತಕ್ಕದ್ದು, ಅದು ಒಂದು ವಿಪರೀತವಾದ ರಾಜಯೋಗವನ್ನು ತಂದುಕೊಡುತ್ತದೆ. ರಾಶಿಗೆ ಯೋಗವನ್ನು ತಂದುಕೊಡದೇ ಇರುವಂತಹ ಗ್ರಹ ಸೂರ್ಯ. ನಾಲ್ಕನೇ ಅಧಿಪತಿ ಸೂರ್ಯಸ್ಥಾನಾಧಿಪತಿ ಅನ್ನುವುದರಿಂದ ಆತ ಕೂಡ ಪೂರ್ವ ಪುಣ್ಯ ಸ್ಥಾನದಲ್ಲಿರುವುದು ಒಳ್ಳೆಯದು. ಆಮೇಲೆ ಒಂಬತ್ತು ಮತ್ತು ಹತ್ತನೇ ಅಧಿಪತಿ ಶನಿಗ್ರಹ. ಸ್ವಂತ ಮನೆಯಲ್ಲಿ ಇರುವಂತಹ ಮಕರ ರಾಶಿಯಲ್ಲಿ ಶನಿ ಸಂಚಾರ ಮಾಡುವುದು ವಿಪರೀತವಾದ ರಾಜಯೋಗವನ್ನು ಕೊಡುತ್ತದೆ. ಆದ್ದರಿಂದ ನೀವು ಅಂದುಕೊಂಡ ಹಾಗೆ ಮನೆ ಕಟ್ಟಬಹುದು, ಸೈಟ್ ತೆಗೆದುಕೊಳ್ಳಬಹುದು. ಆಮೇಲೆ ತಂದೆ ತಾಯಿ ಅಕ್ಕ ತಂಗಿ ಇವರ ನಡುವೆ ಏನೇ ಭಿನ್ನಾಭಿಪ್ರಾಯ ಇದ್ದರೂ ಕುಳಿತು ಮಾತನಾಡಿದರೆ ಸಾಕು, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಉದಾಹರಣೆ, ನೀನು 20 ರೂ ಇಟ್ಕೋ, ನನಗೆ 18 ರೂ ಕೊಡು ಸಾಕು ಅನ್ನುವಂತಹ ದೊಡ್ಡ ಪ್ರಾಬ್ಲಮ್ ಬರಲಿ, ಸಾಲ್ವ್ ಆಗುತ್ತೆ. ಸ್ವಂತ ವ್ಯಾಪಾರಗಳೇ ಆಗಲಿ, ಯಾವ ಕ್ಯಾಟಗರಿ ಆಗಲಿ, ಎಲ್ಲದರಲ್ಲೂ ತುಂಬ ಹೆಸರು ಮಾಡುವಂತಹ ಯೋಗವಿದೆ. ಬುಧಗ್ರಹ, ಶುಕ್ರಗ್ರಹ, ಶನಿಗ್ರಹ ಯೋಗವನ್ನು ತಂದುಕೊಡುವಂತಹ ಗ್ರಹ. ಯೋಗವನ್ನು ತಂದುಕೊಡದೇ ಇರುವಂತಹ ಗ್ರಹ ಮಂಗಳ ಗ್ರಹ. ಸೂರ್ಯಗ್ರಹ ಆದರೂ ಸಹ ನಿಮ್ಮಲ್ಲಿ ಧೈರ್ಯವನ್ನು ತುಂಬುತ್ತದೆ. ಆದ್ದರಿಂದ ಈ ರಾಶಿಯವರಿಗೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಎರಡನೇ ರಾಶಿ ಸಿಂಹರಾಶಿ. ಸಿಂಹರಾಶಿಗೂ ಕೂಡ ಒಳ್ಳೆಯದಾಗುವಂತಹ ಸಂದರ್ಭ. ಸಿಂಹರಾಶಿಯವರಿಗೆ ರಾಷ್ಟ್ರಾಧಿಪತಿ ಸೂರ್ಯ, ಸೂರ್ಯ ಬಂದು ಎರಡನೇ ಮನೆಯಲ್ಲಿ ಇದ್ದಾನೆ, ಅಂದರೆ ಬುಧನ ಮನೆಯಲ್ಲಿ ಇದ್ದಾನೆ. 11ನೇ ಅಧಿಪತಿ ಅಂತ ಹೇಳತಕ್ಕಂಥ ಸ್ವಂತ ಮನೆಯಲ್ಲಿ ಉಚ್ಚವಾಗಿರುವುದು ತುಂಬ ಒಳ್ಳೆಯದು. ಅದು ಬಿಟ್ಟು 4 ಮತ್ತು 9ನೇ ಅಧಿಪತಿ ಸುಖಸ್ಥಾನಾಧಿಪತಿ ಹಾಗೂ ಭಾಗ್ಯಾಧಿಪತಿ ಅಂತ ಹೇಳೋ ಮಂಗಳ ಗ್ರಹ ಬಂದು ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು ಕೂಡ ಸಿಂಹ ರಾಶಿಯವರಿಗೆ ತುಂಬ ಒಳ್ಳೆಯದು. ಸರ್ಕಾರದ ಕೆಲಸ ಮಾಡ್ತಾ ಇರುವಂಥವ್ರು ಯಾರೇ ಆಗಿರಬಹುದು, ಯಾವ ಡಿಪಾರ್ಟ್ಮೆಂಟ್ ಆಗಿರಲಿ, ಎಲ್ರಿಗೂ ಕೂಡ ವಿಪರೀತ ರಾಜಯೋಗ ಉಂಟಾಗುತ್ತದೆ ಹಾಗೂ ಪ್ರಮೋಷನ್ ಸಿಕ್ಕುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಇನ್ನು 3ನೇ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ವಿಪರೀತ ರಾಜಯೋಗಗಳು ಉಂಟಾಗುವಂತಹ ಸಂದರ್ಭ ಇದು. ಯಾಕಂದ್ರೆ ರಾಶಿ ಅಧಿಪತಿ ಬುಧಗ್ರಹ ಉಚ್ಚವಾಗಿರುವಂಥದ್ದು, ಆಮೇಲೆ 2 ಮತ್ತು 9ನೇ ಅಧಿಪತಿ ಶುಕ್ರಗ್ರಹ ರಾಶಿಯಲ್ಲೇ ಇರೋದು. ಇನ್ನೊಂದು ಯೋಗ ತಂದುಕೊಡೋ ಗ್ರಹ ಯಾವುದೆಂದ್ರೆ ಪೂರ್ವ ಪುಣ್ಯಾಧಿಪತಿ ಶನಿಗ್ರಹ. ಮಕರ ರಾಶಿಯಲ್ಲೇ ಸಂಚಾರ ಮಾಡ್ತಕ್ಕಂಥದ್ದು ಯೋಗವನ್ನು ತಂದುಕೊಡೋ ಗ್ರಹ ಅಲ್ಲದೆ ಇರಬಹುದು. ಗುರುಗ್ರಹ ಆದರೂ ಕೂಡ ಸ್ವಂತ ಮನೆಯಲ್ಲಿ ಇರತಕ್ಕಂಥದ್ದು. ಗುರುಗ್ರಹ ಮೀನರಾಶಿಯಲ್ಲಿ ನೋಡ್ತಾ ಇರೋರು ವಿಪರೀತ ರಾಜಯೋಗಗಳನ್ನು ತಂದು ಕನ್ಯಾ ರಾಶಿಯವರಿಗೆ ಕೊಡುತ್ತದೆ. ಭೂಮಿ ಸಂಬಂಧವಾದ ಕೆಲಸ ಕಾರ್ಯಗಳು, ರಿಯಲ್ ಎಸ್ಟೇಟ್ ಸಂಬಂಧವಾದ ಕೆಲಸ ಕಾರ್ಯಗಳು, ಹಣಕಾಸಿನ ವಿಷಯದಲ್ಲಿ ಯಾವುದೇ ಕೆಲಸ ಕಾರ್ಯಗಳು ತಗೊಳ್ಳಿ, ಕನ್ಯಾ ರಾಶಿಯವರಿಗೆ ತುಂಬ ಒಳ್ಳೆಯದು. ಅಂದರೆ ಅವರ ಹಳೆಯ ವೈಷಮ್ಯಗಳು, ಯಾವ ರೀತಿಯ ತೊಂದರೆಗಳಿದ್ದರೂ ಎಲ್ಲ ಶತ್ರುಗಳನ್ನು ಕೂಡ ಸಂಹಾರ ಮಾಡಿ ಒಂದು ಒಳ್ಳೆಯ ಉನ್ನತವಾದ ಸ್ಥಾನಮಾನಕ್ಕೆ ಬರುವಂಥ ಯೋಗಗಳೆಲ್ಲ ಕನ್ಯಾ ರಾಶಿಯವರಿಗೆ ಇರುತ್ತದೆ. ಇನ್ನು 4ನೇ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿರುವವರಿಗೆ ಶನಿಗ್ರಹ ಬಂದು ಸ್ವಂತ ಮನೆಯಲ್ಲೇ ಮಕರ ರಾಶಿಯಲ್ಲೇ ಸಂಚಾರ, ಆಮೇಲೆ 4 ಮತ್ತು 11ನೇ ಅಧಿಪತಿ ಯೋಗ ತರುವ ಗ್ರಹವೇನಲ್ಲ, ಮಂಗಳ ಗ್ರಹ ಆದರೂ ಪೂರ್ವ ಪುಣ್ಯಸ್ಥಾನದಲ್ಲಿ ಸಂಚಾರ ಮಾಡೋದು ಒಳ್ಳೆಯದು. ಆಮೇಲೆ ಭಾಗ್ಯಾಧಿಪತಿ ಬುಧಗ್ರಹ ಸ್ವಂತ ಮನೆಯಲ್ಲಿ ಉಚ್ಚವಾಗಿ ಇರತಕ್ಕಂಥದ್ದು ವಿಪರೀತವಾದ ರಾಜಯೋಗವನ್ನು ಕೊಡುತ್ತದೆ. ಪೂರ್ವ ಪುಣ್ಯಾಧಿಪತಿ ಕರ್ಮಸ್ಥಾನಾಧಿಪತಿ, ಪೂರ್ವ ಪುಣ್ಯ 5 ಮತ್ತು 8, 9, 10 ಕರ್ಮಸ್ಥಾನ. ಪೂರ್ವ ಪುಣ್ಯಸ್ಥಾನ ಕರ್ಮಸ್ಥಾನದ ಅಧಿಪತಿ ಶುಕ್ರ ನೀಚವಾಗಿದ್ದರೂ ಕೂಡ 9ನೇ ಮನೆಯಲ್ಲಿ ಅದು ಬುಧನ ಜೊತೆ ಸಂಬಂಧಪಟ್ಟು ಲಕ್ಷ್ಮೀನಾರಾಯಣ ಯೋಗವಿದೆ. ಮಕರ ರಾಶಿಯವರಿಗೂ ಕೂಡ ವಿಪರೀತ ರಾಜಯೋಗಗಳು ಉಂಟಾಗುತ್ತದೆ. ಇನ್ನು ಜಮೀನು ಈ ರಾಶಿಯವರಿಗೆ ಒಲಿದು ಬರಲಿದೆ. ಉದಾಹರಣೆಗೆ 1 ಎಕರೆ ಜಮೀನು ತಗೊಳ್ಳೋಕೆ ಹೋದರೆ 10 ಎಕರೆ ಜಮೀನು ತುಂಬ ಕಮ್ಮಿ ರೇಟಿಗೆ ಸಿಗೋದು. ಈ ಥರ ಯೋಗಗಳು ಮಕರ ರಾಶಿಯವರಿಗೆ ಇದೆ. ಇನ್ನು ಬೇರೆ ರಾಶಿಯವರು ಬೇಜಾರಾಗೋಕೆ ಹೋಗಬೇಡಿ. ಒಂದು ಉಪಾಯ ಇದೆ, ಅಂದರೆ ವಿಷ್ಣು ಕವಡೆ ಅಂತ ಸಿಗುತ್ತೆ. ವಿಷ್ಣು ಕವಡೆ ಅಂದರೆ ಸಾಕ್ಷಾತ್ ಮಹಾವಿಷ್ಣು ಮನೆಗೆ ಬಂದ ಹಾಗೆ ಹಿತ್ತಾಳೆ ತಟ್ಟೆಯಲ್ಲಿಟ್ಟು ಧೂಪ ಹಚ್ಚಿ ಪೂಜಿಸಬೇಕು. ಇದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಒಂದು ಕವಡೆಯನ್ನು ತಗೊಂಡು ಒಂದು ಹಿತ್ತಾಳೆ ತಟ್ಟೆಯಲ್ಲಿ ಇಡಬೇಕು, ಎಡಕ್ಕೊಂದು ಮೊದಲು ಸಂಕಲ್ಪ ಮಾಡಬೇಕು. ಹೀಗೆ ಮಹಾಗಣಪತಿ ನೀನೇ ಮೂಲಾಧಾರ, ಈ ಮಹಾಲಯ ಅಮಾವಾಸ್ಯೆಯಿಂದ ನನಗೆ ತುಂಬ ಒಳ್ಳೆಯದಾಗಬೇಕು, ನನಗೆ ರಾಜಯೋಗಗಳು ಬರಬೇಕು, ಯಾವ ಗ್ರಹಗಳಿಂದ ನನಗೆ ತೊಂದರೆಯಾಗಬಾರ್ದು, ಸರ್ಪ ಮುದ್ರೆಯಾಕಿ ಕವಡೆಯನ್ನು ಇಟ್ಕೊಂಡು ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಕವಡೆಯನ್ನು ಹಿತ್ತಾಳೆ ತಟ್ಟೆಗೆ ಇಡಬೇಕು. ಇಟ್ಟ ಮೇಲೆ ನಿಮಗೆ ಏನು ತೊಂದರೆಗಳು ಇರೋದಿಲ್ಲ, ಎಲ್ಲ ಸಾಲ್ವ್ ಆಗುತ್ತೆ. ಇದ್ರೂ ಕೂಡ ಎಸ್ ವೀಕ್ಷಕರೇ, ಈ 4 ರಾಶಿಯವರು ಹೇಳಿದಂತೆ ರಾಜಯೋಗಿಗಳು. ಉಳಿದವರು ಈ ಒಂದು ಬೇಜಾರಾಗದೆ ವಿಷ್ಣು ಕವಡೆಯನ್ನು ಪೂಜೆ ಮಾಡಿದ್ರೆ ಹಿತ್ತಾಳೆ ತಟ್ಟಲಿಟ್ಟು ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ರಾಶಿ ಯಾವುದು ಕಾಮೆಂಟ್ ಮಾಡಿ ತಿಳಿಸಿ, ಹಾಗೆ ನಮ್ಮ ಧರ್ಮವನ್ನು ಸಬ್ಸ್ಕ್ರೈಬ್ ಆಗಿ.